ಅಂಬಿಕಾ, ಮಗು ಅಂಬಿಕಾ, ದೇವರಲ್ಲಿ ಏನು ಪ್ರಾರ್ಥನೆ ಮಾಡಿಕೊಂಡಿಯಮ್ಮ? ಅಪ್ಪ, ಮೊದಲು ಪ್ರಸಾದ ತೆಗೆದುಕೊಳ್ಳಪ್ಪ. ಮಗು ಅಂಬಿಕಾ, ಈ ಮನೆಗೆ ಬಂದಾಗಲಿಂದಲೂ ಪೂಜೆ ಪುನಸ್ಕಾರ ಆಚಾರ ವಿಚಾರ ಅಭಿಷೇಕವನ್ನು ಮಾಡುತ್ತಿರುವೆ. ಆ ದೇವರಲ್ಲಿ ಅಂತ ಹರಕೆ ಏನು ಹೊತ್ತುಕೊಂಡಿಯಮ್ಮ? ಅಪ್ಪ, ದೇವರಿಗಿಂತ ಹೆಚ್ಚಾಗಿರುವಾಗ ಈ ನನ್ನ ತಂದೆನೇ ಇರುವಾಗ ನನಗೆ ಯಾಕಪ್ಪ ಆ ದೇವರಲ್ಲಿ ಏನಂತ ಬೇಡ್ಕೊಳ್ಳಿ. ನೋಡಪ್ಪ, ನನ್ನ ತಾಯಿ ತೀರಿ ಹೋದ ಮೇಲೆ ಅಂದಿನಿಂದ ಇಂದಿನವರೆಗೂ ನಾನು ಲಾಲಿಸಿ ಪಾಲಿಸಿ ಮುದ್ದಾಗಿ ಬೆಳೆಸಿ ಮನೆಗೆದ್ದವ್ರನ್ನ ಮದುವೆ ಮಾಡಿಕೊಂಡು ತಾಯಿಯ ಹಾಲು ನಾನು ನೋಡಿದ್ರು ಚಿಂತೆ ಇಲ್ಲ, ಪ್ರೀತಿ ನನಗೆ ಸಿಕ್ತಿದ್ರು ಚಿಂತೆ ಇಲ್ಲ. ಆದ್ರೆ ತಾಯಿಯ ಪ್ರೀತಿ ನನಗೆ ನೆನಪು ಬಾರದಂತೆ ಅಷ್ಟೊಂದು ಚೆನ್ನಾಗಿ ನೋಡಿಕೊಂಡಿದ್ದೀರಿ ನೀವು. ನಿಮ್ಮ ಮಾತಿಗೆ ಮಾಡಿದ್ದುಕೊಂಡು ನಿಮ್ಮ ಮಗಳು ನಿಮ್ಮ ಮುಂದೆ ನಿಂತಿದ್ದಾಳೆ ನೋಡಪ್ಪ. ಹೌದು ಮಗಳೇ, ನೀನು ಹೇಳುವ ಮಾತು ನಿಜವಮ್ಮ. ನಿನ್ನನ್ನು ಇಷ್ಟು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣವಿದೆಯಮ್ಮ. ನೀನು ಭೂಮಿಗೆ ಬಿದ್ದು ತಕ್ಷಣ ನಿನ್ನ ಹೆತ್ತವ ಸತ್ತು ಹೋದಳು. ಸಾಯುವ ಮುನ್ನ ನನ್ನ ಕೈಯಿಂದ ಒಂದು ವಚನ ತೆಗೆದುಕೊಂಡಳು. ನಮಗೆ ಹುಟ್ಟುವ ಮಗು ಗಂಡಾಗಲಿ ಹೆಣ್ಣಾಗಲಿ ಕಟ್ಟದ ಕಡಲೊಳಗೆ ಬೆಳೆಸಬಾರದು, ಉನ್ನತ ಮಟ್ಟದಲ್ಲಿ ಬೆಳೆಸು ಎಂದಳು. ಕಾಣುವವರ ಕಣ್ಣಲ್ಲಿ ಕೀಳಾಗಿ ಕಾಣದೆ ಕೈ ಒಡ್ಡುವ ಮಕ್ಕಳಾಗಬಾರದು ಈ ಸಮಾಜದಲ್ಲಿ ಎಂದು ಸುರಕ್ಷತೆ, ಸೌಜನ್ಯ, ಸ್ವಾಭಿಮಾನಿಯಂತೆ ಹೆಜ್ಜೆ ಹೆಜ್ಜೆಗೂ ಎಚ್ಚರ ವಹಿಸಿ ಬೆಳೆಸಿದೆನು. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುವುದಮ್ಮ. ಬೆಳೆದ ನಿಂತ ನಿನ್ನಂತ ಮಗಳಿಗೆ ಮದುವೆ ಒಂದು ಮಾಡಿಬಿಟ್ಟರೆ ನನ್ನ ಮನದಾಸೆ ಮುಗಿಯುತ್ತಮ್ಮ. ನನ್ನ ಭವಿಷ್ಯಕ್ಕಾಗಿ ನೀವ ಜೀವನವನ್ನೇ ತ್ಯಾಗ ಮಾಡಿದ್ರಿ. ಹೀಗಿರುವಾಗ ನನ್ನಂತ ತಾಯಿ ಇಲ್ಲದ ಅನಾಥ ಮಕ್ಕಳು ನಿನ್ನಂತ ತಂದೆಯನ್ನ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕಪ್ಪ, ಮಾಡಿರ್ಬೇಕು ಅಪ್ಪ. ಯಾವ ಜನ್ಮದ ಪುಣ್ಯನೂ ಏನು, ನಿನ್ನಂತ ತಂದೆ ಸಿಗ್ಬೇಕಾದ್ರೆ 100 ವರ್ಷ ತಪಸ್ಸಿಗಿರ್ಬೇಕಪ್ಪ. ಅಷ್ಟೇ ಯಾಕೆ ನನಗೆ ಕಳಿಸಿದ್ರಿ, ಮನೆಗೆ ತೋರಿಸಿದೆ ಮಾಂಗಲ್ಯ ಸೂತ್ರವನ್ನು ಕೊಡಿಸಲು ಮುಂದಾಗಿದ್ದೆ. ಮಾನವತರ ಮಗಳಾಗಿ ಮಾಡಿಕೊಂಡವನಿಗೆ ಮಾನವಿಯಾಗಿ ನನ್ನ ಸಂಸಾರ ಎಂಬ ಸಾಗರದಲ್ಲಿ ಸತಿ ಸಾವಿತ್ರಿ ಆಗಿರ್ತೀನಿ ಅಂತ ಅಪ್ಪಾಜಿ ನಾನು ನಿಮಗೆ ಮಾತು ಕೊಡ್ತೀನಿ. ತುಂಬಾ ಸಂತೋಷ ಅಂಬಿಕಾ. ಮಗು ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿಯಂತೆ ಕಾಣದೆ ಮನನೊಂದ ಬಂದವರಿಗೆ ಬರಮಾಡಿಕೊಳ್ಳುವ ಅರಗಿಣಿ ನೀನಾಗಬೇಕಮ್ಮ. ಹುಟ್ಟಿದ ಮನೆಗೆ ಕೀರ್ತಿ, ಕೊಟ್ಟ ಮನೆಗೆ ಜ್ಯೋತಿಯಾಗಿ ಬೆಳೆಯಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಚಿಂತೆ ಇಲ್ಲ, ಗರತಿಯ ಮಾನ ಬಿಟ್ಟು ಕೊಡಬಾರದಮ್ಮ. ಕಟ್ಟಿಕೊಂಡ ಗಂಡನಿಗೆ ಗಟ್ಟಿ ಬಂಗಾರವಾಗಿ ಅಕ್ಕಪಕ್ಕದವರಿಗೆ ಹಾಲು ಹಣ್ಣಿನಂತೆ ಪ್ರೀತಿಸುತ್ತ ಬದುಕಿನುದ್ದ ಬಂಗಾರದ ಜೀವನ ಸಾಗಿಸೆಂದು ನಿನ್ನಲ್ಲಿ ಕೈ ಮುಗಿದು ಕೇಳಿಕೊಳ್ಳ. ಅಪ್ಪ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಪ್ಪ. ನೋಡು, ನಾನು ನಿನ್ನ ರಕ್ತವನ್ನೇ ಹಂಚಿಕೊಂಡು ಬೆಳೆದೋಳಪ್ಪ. ಹೀಗಿರುವಾಗ ಈ ನಿಮ್ಮ ಮಾತನ್ನ ನಾನು ನಡೆಸೇ ಇರ್ತೀನಪ್ಪ. ನಿಮ್ಮ ಮಾತಿನಂತೆ ನನ್ನ ಜೀವನದಲ್ಲಿ ಕಷ್ಟ ಬರ್ಲಿ ಸುಖ ಬರ್ಲಿ ಅದನ್ನ ಹೊಂದಿಕೊಂಡು ನನ್ನ ಗಂಡ ಜೊತೆ ಸುಖವಾಗಿ ಸಂಸಾರ ಮಾಡ್ತೀನಪ್ಪ. ಅಷ್ಟೇ ಯಾಕಪ್ಪ, ನಾನು ನಡೆಯೋ ದಾರಿಯಲ್ಲಿ ಹಾವೇ ಬರ್ಲಿ ಹೂವೇ ಬರ್ಲಿ ಅದನ್ನ ಸಂತೋಷದಿಂದ ಸ್ವೀಕಾರ ಮಾಡ್ತೀನಪ್ಪ. ನಾನು ನಡೆಯೋ ದಾರಿಯಲ್ಲಿ ಹಾವು ಬಂದ್ರೆ ಅದರಿಂದ ಕಚ್ಚಿಸಿಕೊಂಡು ಮುತ್ತೈದೆಯಾಗಿ ಸಾಯ್ತೀನಪ್ಪ. ಹೂ ಬಂದ್ರೆ ಅದನ್ನ ಮುಡಿದುಕೊಂಡು ಮುತ್ತೈದೆಯಾಗಿರ್ತೀನಪ್ಪ. ಅಪ್ಪ, ಮಾನವಂತರ ಮಗಳಾಗಿ ಮಾಡಿಕೊಂಡವನಿಗೆ ಮಾನನಿಯಾಗಿ ನೋಡೋರ ಕಣ್ಣಲ್ಲಿ ರಕ್ತದ ಹರಳಾಗಿ ಈ ಸಂಸಾರದಲ್ಲಿ ಶ್ರೀಮತಿಯಾಗಿ
ಈ ಸತಿ ಸಾವಿತ್ರಿ ಆಗಿರ್ತೀನಿ ಅಂತ ಅಪ್ಪಾಜಿ ನಾನು ನಿಮಗೆ ಮಾತು ಕೊಡ್ತೀನಪ್ಪ. ಎದ್ದೇಳು ಮಗಳೇ, ಎದ್ದೇಳು. ಹಡೆದವರು ಹೇಳಬೇಕಾದ ಮಾತನ್ನು ನಿನಗೆ ಹೇಳಿದ್ದೀನಿ. ಬಹುಕಾಲ ಉಳಿಯುವ ಹೆಸರು ಅಳಿಸಿಕೊಳ್ಳಬಾರದು. ಅದು ನಿನ್ನ ಕೈಯಲ್ಲಿದೆ ಮಗು ಅಂಬಿಕಾ. ಅಂಬಿಕಾ, ಒಂದು ಮಾತು ಮಾತ್ರ ಹೇಳುವೆ, ಅದು ಮರೆಯಬಾರದಮ್ಮ ಯಾವ ಕಾಲಕ್ಕಾದರೂ. ಅದ್ಯಾವಪ್ಪ ಅದು? ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳಲಿ. ಹೆಣ್ಣು ತನ್ನ ಕಳೆದುಕೊಳ್ಳುವ ಹೆಣ್ಣು ಮಕ್ಕಳು ಹೊಲಸು ತಿನ್ನುವ ಕತ್ತಿಯಂತೆ ಈ ಸಮಾಜದಲ್ಲಿ. ಅಂತ ಹೆಣ್ಣು ಹೆಣ್ಣಾಗಿರುವುದಕ್ಕಿಂತ ಮಣ್ಣಿಗೆ ಹೋಗುವ ಹೆಣವಾಗುವುದೇ ಲೇಸು ಮಗಳೇ. ಅಪ್ಪ, ನಿಮ್ಮ ಮಾತಿನಂತೆ ನೀತಿ ಧರ್ಮದಿಂದ ಬಾಳಿ ನಿಮ್ಮ ಹೆಸರನ್ನ ತರ್ತೀನಿ ಅಪ್ಪ, ತರ್ತೀನಿ. ನನ್ನ ಆಸೆ ಈಡೇರಿಸುವ ಕೂಸು ನೀನಾದರೆ ನಿನ್ನ ಮದುವೆ ಮಾಡಿ ಗಂಡನ ಮನೆಗೆ ಹೇಗೆ ಕಳಿಸಿಕೊಡುವೆ ಗೊತ್ತಾ? ಹೇಗೆ ಕಳಿಸ್ತೀಯ ಅಪ್ಪಾಜಿ? ಹಾಗಾದರೆ ಆಲಿಸಿ. ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಕಾವಲ ಹೆಣ್ಣಿನ ಹಾಳಾದ ಜೀವನ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ತವರೂರ ತಾವರೆ ಹೆಣ್ಣು ಪತಿ ಮನೆಯ ಬೆಳಗುವ ಕಣ್ಣು, ತವರೂರ ತಾವರೆ ಹೆಣ್ಣು ಪತಿ ಮನೆಯ ಬೆಳಗುವ ಕಣ್ಣು, ಚಾರು ಬರಬಾಳು ಮಣ್ಣು ಉಳಿನಿ ಚಿರಂತನ, ಉಳಿನಿ ಚಿರಂತನ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಬಂಗಾರವೇತಕ್ಕೆ ಬೇಕು, ಮಾಂಗಲ್ಯ ಭಾಗ್ಯವೇ ಸಾಕು, ಮೂಗಲ್ಲಿ ಮೂಗುತಿ ಹಾಕು, ಬಳೆ ನುಡಿಸು ಝಂಝಣ, ಬಳೆ ನುಡಿಸು ಝಂಝಣ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಪತಿಯನ್ನು ನಂಬಿರಬೇಕು, ಸದ್ಗುಣಿಯು ಎನಿಸಿರಬೇಕು, ಪತಿಯನ್ನು ನಂಬಿರಬೇಕು, ಸದ್ಗುಣಿಯು ಎನಿಸಿರಬೇಕು, ಸತ್ಯತನದಲ್ಲಿ ನಡೆದು ನೀನು ಸದ್ಗತಿಯ ಕಾಣಬೇಕು, ಸದ್ಗತಿಯ ಕಾಣಬೇಕು, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹನಿಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಅಂಬಿಕಾ, ಅಪ್ಪ, ನಾ ಸ್ವಲ್ಪ ದಡ್ಯಾರ ಮನೆ ತಕ್ಕ ಹೋಗಿ ಬರ್ತೀನವ. ಮದುವೆ ವಿಚಾರ ಅಂದ ಬಳಕ ಸ್ವಲ್ಪ ದುಡ್ಡಿನ ಮಾತು ಹೇಳಿ ಬಂದಿದೆ, ದಡ್ಯಾರ ಹತ್ರ ಹೋಗಿ ಬರ್ತೀನವ. ಯವ ಆಯ್ತಪ್ಪ, ಬೇಗ ಬನ್ನಿ. ಮಾಡಿದ್ರೆ ನಿಮ್ಮ ದಾರಿಯನ್ನೇ ಕಾಯ್ತಾ ಇರ್ತೇನೆ. ಆಯ್ತಮ್ಮ, ಬೇಗ ಬನ್ನಿ, ಮಾತು ಕೊಡ್ತಾ ನಿಲ್ಬೇಡಿ. ಆಯ್ತವ.